ನಿಮ್ಮ ಜೀವನದಲ್ಲಿ ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲ ಅಂದರೆ ವಯಸ್ಸು 30, 35, 40 ದಾಟಿದ್ರೂ ಕೂಡ ಗುರುಜಿ ನಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಹೆಣ್ಣನ್ನ ನೋಡಕ್ ಹೋಗ್ತೀವಿ ಹೆಣ್ಣು ಸೆಟ್ ಆಗ್ತಾ ಇಲ್ಲ, ಅಥವಾ ಹೆಣ್ಣಿಗೆ ಗಂಡು ಸಿಗ್ತಾ ಇಲ್ಲ, ಈ ರೀತಿಯಾದಂತಹ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಬಲು ಹೆಚ್ಚಾಗಿದೆ. ಮದುವೆ ಭಾಗ್ಯ ಅನ್ನೋದು ಯಾರಿಗೂ ಕೂಡ ಕೂಡು ಬರ್ತಾ ಇಲ್ಲ, ಮದುವೆ ಅನ್ನೋದು ಆಗ್ತಾ ಇಲ್ಲ, ವಯಸ್ಸು ಅನ್ನೋದು ಮೀರ್ತಾ ಇರುತ್ತೆ. ಅಂತಹವರು ತಪ್ಪದೇ ಈ ಒಂದು ಸಣ್ಣ ಕೆಲಸವನ್ನು ಮಾಡಿದರೆ ಎಂಥದ್ದೇ ದೋಷಗಳಿದ್ರೂ ಕೂಡ ಅಂತಹ ದೋಷಗಳು ಕಳೆದು ಕಂಕಣ ಭಾಗ್ಯ ಕೂಡಿ ಬರುವುದು 100ಕ್ಕೆ 100 ನಿಜ. ಇದನ್ನು ಯಾವ ರೀತಿ ತಂತ್ರವನ್ನು ಮಾಡಬೇಕು, ಮದುವೆ ಆಗದವರಿಗೂ ಕೂಡ ನೀವು ಇದನ್ನು ವಿಶೇಷವಾಗಿ ತಿಳಿಸ್ಕೊಡಿ. ನಿಮ್ಮ ಅಕ್ಕಪಕ್ಕದವರಿದ್ದರೆ, ನಿಮ್ಮ ಸ್ನೇಹಿತರಿದ್ದರೆ, ಅಥವಾ ನಿಮ್ಮ ಸಂಬಂಧಿಕರಿಗೆ ಯಾರಿಗಾದರೂ ಮದುವೆ ಆಗಿಲ್ಲ ಅಂದರೆ ಈ ಒಂದು ಸಣ್ಣ ತಂತ್ರವನ್ನು ತಿಳಿಸ್ಕೊಡಿ. ಒಂದು ಮದುವೆ ಮಾಡಿದಷ್ಟು ಪುಣ್ಯಫಲ ನಿಮಗೆ ದೊರೆಯುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು, ಹೆಣ್ಣು ಮಕ್ಕಳಾದರೆ ಮುಖ್ಯವಾಗಿ ತಿಳ್ಕೊಳ್ಳಿ, ಹೆಣ್ಣು ಮಕ್ಕಳಿಗೆ ಸಪ್ರೇಟ್ ಆಗಿದೆ ನಿಯಮಗಳು, ಗಂಡು ಮಕ್ಕಳಿಗೆ ವಿಶೇಷವಾದಂತಹ ತಂತ್ರಗಳಿದೆ. ಇದನ್ನು ಪಾಲಿಸಬೇಕು, ಯಾವ ರೀತಿ ಪಾಲಿಸಬೇಕು, ಯಾವ ರೀತಿ ಪಾಲಿಸಿದರೆ ಮದುವೆ ಭಾಗ್ಯ ಆದಷ್ಟು ಬೇಗ ಕೂಡಿ ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ, ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವಂತಹ ಎಲ್ಲ ಮಾಹಿತಿ ನಿಮ್ಮ ಮೊಬೈಲ್ಗೆ ಬೇಗನೆ ಬರುತ್ತೆ. ಏನು ಮಾಡಬೇಕು, ಹೆಣ್ಣು ಮಕ್ಕಳಾದರೆ ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ, ಸೋಮವಾರದ ದಿನ 5 ತೆಂಗಿನಕಾಯಿಯನ್ನು ಶಿವನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಶಿವಲಿಂಗದ ಮುಂದೆ ಅದನ್ನು ಇಟ್ಟು ಪೂಜೆಯನ್ನು ಮಾಡಿಸ್ಬೇಕು. ಇದು ಮುಖ್ಯವಾಗಿ ನೆನಪಿರಲಿ. ಬೆಳಿಗ್ಗೆ ಸ್ನಾನ ಮಡಿಗಳನ್ನ ಮನೆಯಲ್ಲಿ ಪೂಜೆ ಮಾಡಿ ಮನೆಯಲ್ಲಿ ದೀಪ ಹಚ್ಚಿಬಿಟ್ಟು ನೀವು ಸೋಮವಾರ ಬೆಳಿಗ್ಗೆ ಶಿವನ ದೇವಸ್ಥಾನಕ್ಕೆ 5 ತೆಂಗಿನಕಾಯಿನ ತೆಗೆದುಕೊಂಡು ಹೋಗಬೇಕು. ಹೆಣ್ಣು ಮಕ್ಕಳಿಗೆ ಮಾತ್ರ ಇದು, ಗಂಡು ಮಕ್ಕಳಿಗೆ ಬೇರೆ ಇದೆ. ಹೆಣ್ಣು ಮಕ್ಕಳು 5 ತೆಂಗಿನಕಾಯಿ ತೆಗೆದುಕೊಂಡೋಗಿ ಶಿವಲಿಂಗದ ಮುಂದೆ ಇಟ್ಟು ಅರ್ಚಕರಿಗೆ ವಿನಂತಿಯನ್ನು ಮಾಡಿಕೊಳ್ಳಿ, ಈ ತೆಂಗಿನಕಾಯಿನ ನನ್ನ ಮದುವೆ ಆಗದೆ ಇರೋಂತಹ ಕಾರಣಕ್ಕೋಸ್ಕರ, ಮದುವೆ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀವಿ ಅಂತೇಳಿ ನಿಮ್ಮ ಮನೆ ದೇವರ ಸಂಕಲ್ಪ ಮಾಡಿಸಿ, ಅರ್ಚನೆ ಮಾಡಿಸಿ ಶಿವನ ಹೆಸರನ್ನು ನೀವು ವಿಶೇಷವಾಗಿ 5 ತೆಂಗಿನಕಾಯಿ ಇಟ್ಟು ಪೂಜೆಯನ್ನು ಮಾಡಿಸಿ, ತದನಂತರ ಆ 5 ತೆಂಗಿನಕಾಯಿಯನ್ನು ದೇವಸ್ಥಾನದಲ್ಲಿ ಹೊಡಿಬೇಕು. ಹೊಡೆಯೋದಂದರೆ ಯಾವ ರೀತಿ ಪೂಜೆಗೆ 2 ಭಾಗ ಮಾಡ್ಕೊಳ್ತಿರಲ್ಲ, ಅದೇ ರೀತಿ 2 ಹೋಳಾಗಿ ಮಾಡ್ಕೊಂಡು ಅದನ್ನು ಏನು ಮಾಡಬೇಕು, ಪ್ರಸಾದವಾಗಿ ಮನೆಗೆ ತಂದು ಪ್ರತಿನಿತ್ಯ ನೀವು ಅಡುಗೆ ಏನು ಮಾಡ್ತೀರಾ ಆ ಅಡುಗೆಗೆ ಅದನ್ನು ಬಳಸಬೇಕು. ಹೆಣ್ಣು ಮಕ್ಕಳು ಮುಖ್ಯವಾಗಿ ನೆನಪಿರಲಿ, ಆ ಅಡುಗೆಯನ್ನು ಹೆಣ್ಣು ಮಕ್ಕಳು ಮಾತ್ರ ಸೇವಿಸಬೇಕು. ಆ ತೆಂಗಿನಕಾಯಿ ಮುಗಿಯೋ ತನಕ ಆ ಹೆಣ್ಣು ಮಕ್ಕಳು ಮಾತ್ರ ಸೇವಿಸಬೇಕು. ಅದರಲ್ಲಿ ಸಿಹಿ ಪದಾರ್ಥನಾದ್ರೂ ಮಾಡ್ಕೊತೀನಿ ಅಥವಾ ಅಡುಗೆಗೆ ಸಾಂಬಾರು ಪದಾರ್ಥಕ್ಕೋಸ್ಕರ ನೀವು ಬಳಸ್ಕೋಬೋದು. ಆ ತೆಂಗಿನಕಾಯಿ 5 ತೆಂಗಿನಕಾಯಿ ಮುಗಿಯೋ ತನಕ ಆ ಹೆಣ್ಣು ಮಗಳು ಮಾತ್ರ ಆ ತೆಂಗಿನಕಾಯಿಂದ ಮಾಡಿರೋಂತಹ ಊಟ ಅಥವಾ ಸಿಹಿ ಪದಾರ್ಥವನ್ನು ಸೇವಿಸಬೇಕು, ಇನ್ಯಾರೂ ಸೇವಿಸಬಾರ್ದು. ಆ ಹೆಣ್ಣು ಮಗಳಿಗೆ ಶಿವನ ಕೃಪೆಯಿಂದ ಮದುವೆ ಅನ್ನೋದು ನಿಶ್ಚಿತ ಆಗುತ್ತೆ, ಎಲ್ಲ ರೀತಿಯಾದಂತಹ ದೋಷಗಳು ಕಳೆಯುತ್ತೆ. ಸಾಕ್ಷಾತ್ ಶಿವನ ಒಂದು ಜಡೆಯ ಸ್ವರೂಪ, ಶಿವನ ಒಂದು ಮುಖ ಏನಿರುತ್ತೆ ಅದರ ಸ್ವರೂಪನೇ ತೆಂಗಿನಕಾಯಿ. ತೆಂಗಿನಕಾಯಿ ವಿಶೇಷವಾದಂಥ ಶಕ್ತಿ ಇದೆ. ನೀವು ಹೆಣ್ಣು ಮಕ್ಕಳು ಯಾರಿಗೆ ಮದುವೆ ಆಗಿಲ್ಲ 40, 45 ಆಗಿದ್ರು ಕೂಡ ವಿಶೇಷವಾಗಿ ಮದುವೆ ಭಾಗ್ಯ ಇದು ಕೂಡಿ ಬರುತ್ತೆ, ಇದು 100ಕ್ಕೆ 100 ಸತ್ಯ. ಇವತ್ತಿನ ದಿನ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ, ಇದು ಖಂಡಿತ ಆಗುತ್ತೆ. ಹೆಣ್ಣು ಮಕ್ಕಳು 5 ತೆಂಗಿನಕಾಯಿ ತೆಗೆದುಕೊಂಡು ಹೋಗಬೇಕು, ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಳ್ಬೇಕು, ಅದನ್ನು ಕಾಯಿ ಹೊಡಿಬೇಕು, ದೇವ್ರ ಮುಂದೆ ಕಾಯಿ ಹೊಡೆದು ಇಡಬೇಕು. ತದನಂತರ ಆ ಕಾಯಿನ ಮನೆಗೆ ತಂದು ಅಡುಗೆ ಮಾಡಿಕೊಂಡು ಸೇವಿಸ್ತಾ ಬರಬೇಕು, ಖಾಲಿ ಆಗೋ ತನಕ ಕಾಯಿ. ಇನ್ನು ಗಂಡು ಮಕ್ಕಳ ವಿಚಾರಕ್ಕೆ ಬಂದರೆ ಗಂಡು ಮಕ್ಕಳಿಗೆ ಹೆಣ್ಣು ಸಿಗೋದು ಬಹಳನೇ ಕಷ್ಟ. ಅಂಥದ್ರಲ್ಲಿ ಈ ಗಂಡು ಮಕ್ಕಳಿಗೆ 30, 35 ಆದರೂ ಕೂಡ ಮದುವೆ ಸೆಟ್ ಆಗಿರಲ್ಲ, ಅಂಥವರು ಬಹಳನೇ ಜೀವನದಲ್ಲಿ ಹೊಂದಿರ್ತೀರಾ. ನಿಮಗೆ ಮದುವೆ ಭಾಗ್ಯ ಕೂಡಿ ಬರಬೇಕು, ಕಂಕಣ ಭಾಗ್ಯ ಕೂಡಿ ಬರಬೇಕಂದ್ರೆ ಏನು ಮಾಡಬೇಕು, ಸರಳವಾಗಿ 2 ರೊಟ್ಟಿ ಅಥವಾ 2 ಚಪಾತಿಯನ್ನು ತೆಗೆದುಕೊಳ್ಳಿ, ಮಧ್ಯಭಾಗದಲ್ಲಿ ಸ್ವಲ್ಪ ಅರಿಶಿಣವನ್ನು ಮೆತ್ತಬೇಕು, ಅರಿಶಿಣವನ್ನು ಸ್ವಲ್ಪ ಮೆತ್ತಬೇಕು ಮಧ್ಯಭಾಗದಲ್ಲಿ 2 ಚಪಾತಿಗೂ. ಸಾಧ್ಯವಾದರೆ ಗೋಮಾತೆಗೆ ತಿನ್ನಿಸಿ ಬನ್ನಿ. ಗುರುವಾರದ ದಿನ ತಪ್ಪದೇ ಮಾಡಬೇಕು ಗಂಡು ಮಕ್ಕಳು ಇದನ್ನು. ಇದನ್ನು 3 ಗುರುವಾರ ನೀವು ಮಾಡಬೇಕು. 2 ಚಪಾತಿ ತಗೊಳ್ಳಿ ಅಥವಾ 2 ಅಕ್ಕಿಯಿಂದ ಮಾಡಿದ ಅಕ್ಕಿ ರೊಟ್ಟಿ ಇರುತ್ತಲ್ಲ ಅಥವಾ ರಾಗಿ ರೊಟ್ಟಿ, ಯಾವುದಾದ್ರೂ ಒಂದು ಜೋಳದ ರೊಟ್ಟಿ ಆದರೂ ಪರವಾಗಿಲ್ಲ, ರೊಟ್ಟಿನ ತೆಗೆದುಕೊಂಡು ಗೋಮಾತೆಗೆ ತಿನ್ನಿಸ್ಬರಬೇಕು. ಮುಖ್ಯವಾಗಿ ನೆನಪಿರಲಿ, ಅರಿಶಿಣವನ್ನು ಮಧ್ಯಭಾಗದಲ್ಲಿ ವೃತ್ತಾಕಾರದಲ್ಲಿ ಮೆತ್ತಿಬಿಟ್ಟು ತಗೊಂಡೋಗಿ ನಮಗೆ ಮದುವೆ ಭಾಗ್ಯ ಕೂಡಿ ಬರಲಿ ಅಂತ ಮನೆದೇವರು ಸಂಕಲ್ಪ ಮಾಡಿಕೊಂಡು ಗೋಮಾತೆಗೆ ಪ್ರದಕ್ಷಿಣೆಯನ್ನು ಹಾಕಿ ಒಂದು 3 ಗುರುವಾರ ಕೊಟ್ಟು ಬನ್ನಿ. ಅತಿ ಬೇಗನೆ ಒಂದು 3 ತಿಂಗಳ ಒಳಗಡೆ ನಿಮಗೆ ಮದುವೆ ಅನ್ನೋದು ನಿಶ್ಚಿತ ಆಗುತ್ತೆ. ಎಷ್ಟೇ ವಿಳಂಬ ಆಗಿರಲಿ, ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಒಂದು 50, 100 ಹೆಣ್ಮಕ್ಕಳನ್ನ ನೋಡ್ಬಿಟ್ಟಿದ್ದೀವಿ, ಹೆಣ್ಣು ನೋಡ್ಕೊಂಬರ್ತೀವಿ ಸೆಟ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಇದನ್ನು ಮಾಡಿ ನೋಡಿ. ಅತಿ ಬೇಗನೆ ಮದುವೆ ಅನ್ನೋದು ಫಿಕ್ಸ್ ಆಗುತ್ತೆ. ಯಾರಿಗೆ ಈ ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ, ತಪ್ಪದೇ ಗಂಡು ಮಕ್ಕಳು ಈ ಕೆಲಸವನ್ನು ಮಾಡಿ. ಹೆಣ್ಣು ಮಕ್ಕಳು ಶಿವನನ್ನ ನೆನಿಬೇಕು, ಗಂಡು ಮಕ್ಕಳು ಗೋಮಾತೆಯನ್ನು ನೆನೆದರೆ ಸಾಕು, ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇದನ್ನು ಮಾಡಿ ನೋಡಿ, ಆಗಿಲ್ಲ ಅಂತ ಅಂದರೆ ಬಂದು ನಮ್ಮನ್ನು ಪ್ರಶ್ನೆ ಮಾಡಿ. ಈ ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ನಮ್ಮ ದೇಗುಲ ದರ್ಶನ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಒತ್ತಿ ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.